ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೋ ಸುರಾರಾಧಿತ ಪಾದಾಬ್ಜೌ ರಮಾ ನಾರಾಯಣೋ ಸ್ತುಮಃ ಲಸತು ಶ್ರೀಮದಾನಂದ ತೀರ್ಥೇಂದುರ್ನೋ ಹೃದಂಬರೇ ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ ಆಪಾದಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಗಮ್ಯ ಸಂಸ್ಥೆಯ ಸದಾಚಾರ ಭಾಗದ ಈ ವೇದಿಕೆಯಲ್ಲಿ ನಾವು ಇವತ್ತಿನ ದಿನ ಅಶ್ವತ್ಥ ವೃಕ್ಷವನ್ನು ಯಾವ ರೀತಿ ಉಪಾಸನೆ ಮಾಡಬೇಕು, ಅಶ್ವತ್ಥ ವೃಕ್ಷವನ್ನು ಯಾವ ರೀತಿಯಲ್ಲಿ ತಿಳ್ಕೊಳ್ಬೇಕು ಅನ್ನೋ ವಿಷಯವನ್ನು ನೋಡೋಣ. ಯಾಕೆಂದರೆ ಉಪನಿಷತ್ತು ಹೇಳುವಾಗ ಯದೇವ ವಿದ್ಯಯಾ ಶ್ರದ್ಧಯಾ ಉಪನಿಷದಾ ಕರೋತಿ ತದೇವ ವೀರ್ಯವತ್ತರಂ ಭವತಿ ಅಂತ ಹೇಳುತ್ತೆ. ಯಾವ ಕರ್ಮವನ್ನು ನಾವು ಮಾಡುವಾಗ ಆ ಕರ್ಮ ಅದರ ಹಿನ್ನೆಲೆ ಏನು, ಅದರ ಅಭಿಪ್ರಾಯ ಏನು, ಅದರ ಮಹಾತ್ಮೆ ಏನು ಅನ್ನೆಲ್ಲ ತಿಳ್ಕೊಂಡು ಮಾಡಿದಾಗ ಅದು ಹೆಚ್ಚು ಫಲಪ್ರದ ಆಗತ್ತೆ ಅಂತ ಉಪನಿಷತ್ ಹೇಳುತ್ತೆ. ಹಾಗಾಗಿ ಏನನ್ನಾದರೂ ಮಾಡುವಾಗಲೂ ಅದರ ಮಹಾತ್ಮೆಯನ್ನು ತಿಳಿದುಕೊಂಡು ಅದರ ಹಿಂದಿರುವಂಥ ಅಭಿಪ್ರಾಯವನ್ನು ಜ್ಞಾನವನ್ನು ಸಂಪಾದಿಸಿಕೊಂಡು ನಾವು ಆ ಕರ್ಮವನ್ನು ಮಾಡಿದಾಗ ಹೆಚ್ಚು ಪರಿಣಾಮಕಾರಿಯಾಗತ್ತೆ, ಹೆಚ್ಚು ಫಲವನ್ನು ಕೊಡುತ್ತೆ ಅಂತ ಉಪನಿಷತ್ತುಗಳು ಹೇಳುತ್ತೆ. ಹಾಗೆ ನಾವೆಲ್ಲ ಅನೇಕ ಬಾರಿ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದು, ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರ ಮಾಡೋದು ಮುಂತಾದವುಗಳನ್ನೆಲ್ಲ ಬಹಳ ಶ್ರದ್ಧೆಯಿಂದ ಮಾಡ್ತಾ ಇರ್ತೇವೆ. ಆದರೆ ಅದರ ಮಹತ್ವವನ್ನು ತಿಳ್ಕೊಂಡು ಮಾಡಿದಾಗ ಇನ್ನೂ ಹೆಚ್ಚು ಫಲವನ್ನು ಆ ಪರಮಾತ್ಮ ಕೊಡ್ತಾನೆ. ಪರಮಾತ್ಮ ಗೀತೆಯಲ್ಲಿ ಹೇಳಬೇಕಾದ್ರೆ ಅಶ್ವತ್ಥಶ್ಚಾಸ್ಮಿ ವೃಕ್ಷಾಣಾಂ, ನಾನು ವೃಕ್ಷಗಳಲ್ಲಿ ಅಶ್ವತ್ಥದಲ್ಲಿದ್ದೇನೆ ಅಂತ ಹೇಳಿದ್ದಾನೆ. ಅಂದರೆ ಅಶ್ವತ್ಥ ವೃಕ್ಷದಲ್ಲಿ ಪರಮಾತ್ಮ ತನ್ನ ವಿಭೂತಿ ಅಂಶವನ್ನು ಇಟ್ಟಿದ್ದಾನೆ. ಹಾಗಾಗಿ ಅಶ್ವತ್ಥ ಉಳಿದೆಲ್ಲ ವೃಕ್ಷಗಳಿಗಿಂತ ಶ್ರೇಷ್ಠವಾದ ವೃಕ್ಷ ಆಗುತ್ತೆ. ಇದರ ಹಿನ್ನೆಲೆಯಲ್ಲಿ ಒಂದು ಕಥೆಯನ್ನು ಕೂಡ ನಾವು ಸ್ಕಂದ ಪುರಾಣದಲ್ಲಿ ಪದ್ಮಪುರಾಣದಲ್ಲಿ ನೋಡಬಹುದು. ಒಮ್ಮೆ ಶಿವ ಪಾರ್ವತಿಯರು ಏಕಾಂತದಲ್ಲಿದ್ದಾಗ ದೇವತೆಗಳೆಲ್ಲ ಅಗ್ನಿಯನ್ನು ಬ್ರಾಹ್ಮಣ ವೇಷದಿಂದ ಅವರ ಹತ್ರ ಕಳಿಸಿದ್ರಂತೆ. ಆಗ ಏಕಾಂತ ಭಂಗ ಆಯಿತು ಅಂತ ಪಾರ್ವತಿ ಕೋಪದಿಂದ ಎಲ್ಲ ದೇವತೆಗಳು ನೀವು ಭೂಮಿಯಲ್ಲಿ ವೃಕ್ಷವಾಗಿ ಬನ್ನಿ ಅಂತ ಹೇಳ್ತಾರೆ. ಹಾಗೆ ಪಾರ್ವತಿ ಶಾಪ ಕೊಟ್ಟ ತಕ್ಷಣ ಅದು ಪರಮಾತ್ಮನಿಗೆ ತಟ್ಟತ್ತೆ ಅಂತಲ್ಲ, ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಎಷ್ಟೋ ಬಾರಿ ಚಿಕ್ಕ ವ್ಯಕ್ತಿಗಳು ಶಾಪ ಕೊಟ್ಟಿದ್ದನ್ನು ದೊಡ್ಡ ವ್ಯಕ್ತಿಗಳು ಸ್ವೀಕರಿಸಿದಂಥ ಉದಾಹರಣೆಗಳನ್ನು ನಾವು ಪುರಾಣಗಳಲ್ಲಿ ಕೇಳ್ತೇವೆ. ಅದೇ ರೀತಿ ಪಾರ್ವತಿ ಕೊಟ್ಟಂಥ ಆ ಶಾಪವನ್ನು ಪರಮಾತ್ಮ ಸ್ವೀಕಾರ ಮಾಡಿ ತಾನು ಅಶ್ವತ್ಥ ವೃಕ್ಷದಲ್ಲಿ ನೆಲೆಸ್ತಾನೆ, ತನ್ನ ಒಂದು ಅಂಶದಿಂದ ಅಶ್ವತ್ಥ ವೃಕ್ಷದಲ್ಲಿ ನೆಲೆಸ್ತಾನೆ. ಹಾಗಾಗಿ ಈ ಅಶ್ವತ್ಥ ವೃಕ್ಷದಲ್ಲಿ ನಾನಿದ್ದೇನೆ ಅಂತ ಗೀತೆಯಲ್ಲಿ ಹೇಳಿದ್ದಕ್ಕೆ ಈ ಒಂದು ಕಥೆಯನ್ನು ಹಿನ್ನೆಲೆಯನ್ನಾಗಿ ನಾವು ಸ್ವೀಕಾರ ಮಾಡಬಹುದು. ಆ ಅಶ್ವತ್ಥ ವೃಕ್ಷ ಬಹಳ ಪೂಜ್ಯವಾದದ್ದು. ಯಾಕೆಂತಂದರೆ ಮಮಾಂಶ ಸಂಭವೋಪ್ಯೇಶಃ ಅಂತ ಪರಮಾತ್ಮನೇ ಹೇಳಿದ್ದಾನೆ, ನನ್ನ ಅಂಶದಿಂದಾಗಿ ಹುಟ್ಟಿದ್ದು ಅಂತ. ಹಾಗೆ ಎಲ್ಲ ದೇವತೆಗಳು ತಾವು ಬೇರೆ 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 ವೃಕ್ಷಗಳಾಗಿ ಭೂಮಿಯಲ್ಲಿ ಬರ್ತಾರೆ. ಹಾಗಾಗಿ ನಮ್ಮ ಸನಾತನ ಪದ್ಧತಿಯಲ್ಲಿ, ಸನಾತನ ಧರ್ಮದಲ್ಲಿ ಪ್ರತಿಯೊಂದು ವೃಕ್ಷಗಳು ಒಂದೊಂದು ದೇವತೆಗಳಾಗಿ ನಾವು ನೋಡುವಂತಹ ಒಂದು ದೃಷ್ಟಿಯನ್ನು ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಪರಿಸರ ಸಂರಕ್ಷಣೆಯ ದೊಡ್ಡದಾದ ಒಂದು ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ. ಯಾವುದೇ ವೃಕ್ಷವನ್ನಾಗಲಿ ಕಡಿಬಾರದು ಅಂತ ಬಹಳ ರೀತಿಯಿಂದಾಗಿ ಉಪದೇಶ ಕೊಡ್ತಾರೆ, ಅನೇಕ ಪಾಪಗಳನ್ನು ಹೇಳ್ತಾರೆ ವೃಕ್ಷವನ್ನು ಕಡಿದ್ರೆ. ಅದರಲ್ಲೂ ಅಶ್ವತ್ಥ ಮೊದಲಾದಂತಹ ವೃಕ್ಷಗಳನ್ನು ಕಡಿದಾಗ ಅದಕ್ಕೆ ಬ್ರಹ್ಮಹತ್ಯಾಯಿ ದೋಷಗಳನ್ನು ಹೇಳ್ತಾರೆ. ಹಾಗಾಗಿ ಪರಿಸರ ಸಂರಕ್ಷಣೆಯ ಈ ಹಿನ್ನೆಲೆಯಲ್ಲಿ ಅದನ್ನು ನಾವು ನೋಡಬೇಕಾಗತ್ತೆ. ಇನ್ನು ಈ ಅಶ್ವತ್ಥ ವೃಕ್ಷ ಅದರ ವಿಷಯವನ್ನು ನೋಡಬೇಕಾದ್ರೆ ಮಹಾಭಾರತ ಒಂದು ವಿಷಯವನ್ನು ಹೇಳುತ್ತೆ. ಅಶ್ವತ್ಥ ಸಾಗರವು ಸೇವ್ಯೌ ನ ಸ್ಪೃಷ್ಟವ್ಯೌ ಕದಾಚನ ಅಶ್ವತ್ಥಂ ಮಂದವಾರೇತು ಸಮುದ್ರಂ ಪರ್ವಣಿ ಸ್ಪೃಶೇತ್ ಅಂತ ಮಹಾಭಾರತ ಹೇಳುತ್ತೆ. ಏನು ಅಭಿಪ್ರಾಯ ಅಂದರೆ ಸಮುದ್ರ ಮತ್ತು ಅಶ್ವತ್ಥ ಇದೆರಡನ್ನೂ ಕೂಡ ನಾವು ಸರ್ವದಾ ಸೇವನೆ ಮಾಡಬೇಕು. ಅಂತಂದರೆ ಸಮುದ್ರ ಸ್ನಾನ, ಅಶ್ವತ್ಥದ ಪ್ರದಕ್ಷಿಣೆ ಮುಂತಾದಂತಹ ರೀತಿಯಿಂದಾಗಿ ಸೇವನೆ ಇದನ್ನು ಮಾಡಬೇಕು. ಆದರೆ ಅದನ್ನು ಸ್ಪರ್ಶ ಮಾಡಬಾರ್ದು. ಯಾವಾಗ ಸ್ಪರ್ಶ ಮಾಡಬಹುದು ಅಂದರೆ ಅಶ್ವತ್ಥ ವೃಕ್ಷವನ್ನು ಕೇವಲ ಶನಿವಾರದಂದು ಮಾತ್ರ ಸ್ಪರ್ಶ ಮಾಡಬೇಕು, ಸಮುದ್ರವನ್ನು ಕೇವಲ ಪರ್ವಕಾಲಗಳಲ್ಲಿ ಮಾತ್ರ ಸ್ಪರ್ಶ ಮಾಡಬೇಕು ಅಂತ ಮಹಾಭಾರತ ಹೇಳುತ್ತೆ. ಯಾಕೆ ಹೀಗೆ ಅಶ್ವತ್ಥವನ್ನು ಶನಿವಾರದಂದು ಮಾತ್ರ ಸ್ಪರ್ಶ ಮಾಡಬೇಕು
ಅಂತ ಯಾಕೆ ಹೇಳಿದ್ದಾರೆ ಅಂತ ಯೋಚನೆ ಮಾಡಿದ್ರೆ ಅದರ ಹಿನ್ನೆಲೆಯಲ್ಲಿ ಪದ್ಮಪುರಾಣದಲ್ಲಿ ಒಂದು ಕಥೆ ಬರುತ್ತೆ. ದೇವಾಸುರರೆಲ್ಲರೂ ಸೇರಿಕೊಂಡು ಸಮುದ್ರ ಮಥನವನ್ನು ಮಾಡ್ತಾರೆ. ಅಲ್ಲಿ ಮೊದಲು ಲಕ್ಷ್ಮೀ ಬರೋಕ್ಕಿಂತ ಮುಂಚೆ ಅಲಕ್ಷ್ಮಿ ಬರ್ತಾಳೆ, ಆಮೇಲೆ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದಾಗ ಲಕ್ಷ್ಮಿಯನ್ನು ಪರಮಾತ್ಮ ವಿವಾಹ ಮಾಡ್ಕೊಳ್ಬೇಕು ಅಂತ ನಿಶ್ಚಯ ಮಾಡ್ಕೊಳ್ತಾನೆ. ಆದರೆ ಅಲಕ್ಷ್ಮಿಯನ್ನು ಯಾರೂ ಕೂಡ ವಿವಾಹ ಆಗಲಿಕ್ಕೆ ಒಪ್ಪುವುದಿಲ್ಲ. ಯಾಕೆ? ಅವಳು ವಿಕಾರವಾಗಿದ್ಲು. ಸ್ಥೂಲಾಸ್ಯಾಂ ಶುಭ್ರದಶನಾಂ ಅಂತ ಈ ರೀತಿಯಾಗಿ ಬಹಳ ವಿಕಾರಗಳಾಗಿದ್ದಂಥ ಅವಳನ್ನು ವಿವಾಹ ಮಾಡ್ಕೊಳ್ಳಿಕ್ಕೆ ಯಾರೂ ಒಪ್ಪುವುದಿಲ್ಲ. ಆಗ ಪರಮಾತ್ಮ ಉದ್ದಾಲಕ ಅಂತ ಋಷಿಗಳಿಗೆ ನೀವಿವರನ್ನು ಮದುವೆ ಆಗಬೇಕು ಅಂತ ಆದೇಶ ಮಾಡ್ತಾನೆ. ಉದ್ದಾಲಕರು ಪರಮಾತ್ಮನ ಆದೇಶ ಅಂತ ಮರು ಮಾತಾಡದೆ ಮದುವೆ ಆಗ್ತಾರೆ. ಇನ್ನು ಅವಳನ್ನು ಕರ್ಕೊಂಡು ಹೋಗಬೇಕು ಮನೆಗೆ. ಕರ್ಕೊಂಡು ಹೋಗಲಿಕ್ಕೆ ಹೋಗ್ತಾರೆ. ಆಶ್ರಮದ ಹತ್ರ ಹೋದ ತಕ್ಷಣ ಅವಳು ಹೇಳ್ತಾಳೆ, ಅಯ್ಯೋ ಇಲ್ಲಿ ನಾನು ಇರೋದಾ, ಇಲ್ಲಿ ನಾನು ಸರ್ವತಾ ಇರೋದಿಲ್ಲ, ಯಾಕೆಂದರೆ ಎಲ್ಲಿ ವೇದ ಘೋಷಗಳಾಗುತ್ತೋ ಅಲ್ಲಿ ನಾನು ಇರೋದಿಲ್ಲ. ಪರಸ್ಪರಾನುರಾಗೇಣ ದಾಂಪತ್ಯಂ ಎತ್ರ ವರ್ತತೆ ಪಿತೃದೇವಾರ್ಚನಂ ಯತ್ರ ತತ್ರನೇವ ವಸಾಮ್ಯಹಂ. ಅವಳು ಹೇಳುವಂಥ ಮಾತು ನೋಡಿ, ಎಲ್ಲಿ ದಂಪತಿಗಳಿಬ್ಬರೂ ಬಹಳ ಪರಸ್ಪರ ಅನುರಾಗದಿಂದಾಗಿ ಜೀವನ ಮಾಡ್ತಾರೆ, ಎಲ್ಲಿ ಪಿತೃಗಳ ಅರ್ಚನೆ ದೇವತೆಗಳ ಅರ್ಚನೆ ಆಗುತ್ತೋ ಅಲ್ಲಿ ನಾನು ವಾಸ ಮಾಡೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಹಾಗಾಗಿ ಎಲ್ಲಿ ವಾಸ ಮಾಡ್ತೇನೆ ಅಂದರೆ ಎಲ್ಲಿ ಮದ್ಯಪಾನ ಎಲ್ಲಿ ಗೋವದೆ ಆಗುತ್ತೋ ಎಲ್ಲಿ ಹಿರಿಯರ ಜ್ಞಾನಿಗಳ ಅವಮಾನ ಆಗುತ್ತೋ ಅಲ್ಲಿ ವಾಸ ಮಾಡ್ತೇನೆ ಅಂತ ಹೇಳ್ತಾಳೆ. ಉದ್ದಾಲಕ ಪಾಪ ಋಷಿ, ಅವನ ಎಲ್ಲ ಕುಟೀರ ಸಂಪೂರ್ಣ ವೇದಮಯ, ವೇದಘೋಷಗಳು ಸರ್ವತಾ ಕೇಳ್ತಾ ಇತ್ತು. ಆಮೇಲೆ ಅದೇ ರೀತಿ ಯಜ್ಞಧೂಮ ಪ್ರಸರಿಸ್ತಾ ಇತ್ತು. ಇದು ಅಲಕ್ಷ್ಮಿಗೆ ಆಗಲೇ ಇಲ್ಲ. ಉದ್ದಾಲಕರು ಎಷ್ಟು ಹೇಳಿದರೂ ಬರಲಿಲ್ಲ. ಆಗ ಸರಿ ನೀ ಎಲ್ಲಿರಬೇಕು ಅಂತಿದೆಯಾ ಅಂತ ಹೇಳಿದಾಗ ಅವಳು ಈ ರೀತಿಯಾಗಿ ನಾನು ಎಲ್ಲೆಲ್ಲಿ ಈ ರೀತಿಯಾಗ ದುರಾಚಾರಗಳನ್ನ ಹಿಡಿತೆ ಅಲ್ಲಿರೋವಂಥವಳು ನಾನು ಅಂತ ಹೇಳ್ತಾರೆ. ಅದಕ್ಕೆ ಉದ್ದಾಲಕರಿಗೆ ಬಹಳ ಬೇಸರ ಆಗುತ್ತೆ. ಹಾಗಾಗಿ ಪರಮಾತ್ಮನ ಆದೇಶ ಮೀರಬಾರ್ದು ಅಂತ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಒಂದು ಅಶ್ವತ್ಥ ವೃಕ್ಷ ಏನಿದೆ ಅದರ ಕೆಳಗೆ ನಿಲ್ಲಿ ಕೇಳ್ತಾರೆ. ನಿಲ್ಲಿ ಕೇಳಿ ನಿನಗೆ ಯಾವ ರೀತಿಯಾದ ಇಷ್ಟವಾದಂಥ ಪ್ರದೇಶ ಇದೆಯಲ್ಲ ಅದನ್ನು ಹುಡ್ಕೊಂಡು ಬರ್ತೇನೆ, ಅಲ್ಲಿ ತನಕ ಇಲ್ಲೇ ಇರು ಅಂತ ಹೋಗಿಬಿಡ್ತಾರೆ. ಹೋಗ್ತಾರೆ, ಬಹಳ ದಿನ ಆದಮೇಲೆ ಬರೋದೇ ಇಲ್ಲ. ಇಲ್ಲಿ ಅವಳು ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಆ ಅಳು ಲಕ್ಷ್ಮಿಗೆ ಕೇಳಿಸ್ತು. ಲಕ್ಷ್ಮಿ ವಿಷ್ಣುವಿಗೆ ಹೇಳ್ತಾರೆ, ನೋಡಿ ನನ್ನ ಈ ಅಲಕ್ಷ್ಮಿ ಅಕ್ಕ ಮೊದಲು ಬಂದಂಥ ಈ ಅಲಕ್ಷ್ಮಿ ಅವಳು ಅಳ್ತಾ ಇದ್ದಾಳೆ ಅಂತ ಹೇಳಿದಾಗ ವಿಷ್ಣು ಪರಮಾತ್ಮ ಬರ್ತಾನೆ. ಬಂದು ಯಾಕೆ ಅಂತ ಕೇಳಿದಾಗ ಈ ರೀತಿಯಾದ ಕಥೆಯನ್ನು ಲಕ್ಷ್ಮಿ ಹೇಳ್ತಾಳೆ. ಆಗ ಪರಮಾತ್ಮ ಹೇಳ್ತಾನೆ, ನೋಡು ಅಶ್ವತ್ಥ ವೃಕ್ಷ ಮಾಸಾಧ್ಯ ಸದಾ ಲಕ್ಷ್ಮೀ ಸ್ಥಿರಾಭವ ಮಮಾಂಶ ಸಂಭವೋ ಕೇಶಃ. ನನ್ನ ಅಂಶದಿಂದಾಗಿ ಹುಟ್ಟಿದೆ ಈ ಅಶ್ವತ್ಥ, ಇಲ್ಲಿ ನೀನು ಸರ್ವದಾ ವಾಸ ಮಾಡಿಕೊಂಡಿರು, ನಿನಗೆ ವಾಸ ಇಲ್ಲ ಅಂತ ನೀನು ಬೇಜಾರು ಮಾಡ್ಕೊಳ್ಬೇಡ, ಈ ಅಶ್ವತ್ಥ ವೃಕ್ಷದಲ್ಲೇ ಸರ್ವದಾ ವಾಸ ಮಾಡಿಕೊಂಡಿರು ಅಂತ ಹೇಳ್ತಾನೆ. ಆಗ ಅವಳಿಗೆ ಒಂದು ವಾಸಸ್ಥಾನ ಸಿಗುತ್ತೆ, ಅದೇ ಅಶ್ವತ್ಥ ವೃಕ್ಷ. ಹಾಗಾಗಿ ಅಶ್ವತ್ಥ ವೃಕ್ಷದಲ್ಲಿ ಸದಾ ಅಲಕ್ಷ್ಮಿಯ ಸನ್ನಿಧಾನ ಇರುತ್ತಾದ್ರಿಂದಾಗಿ ಅದನ್ನು ಸ್ಪರ್ಶ ಮಾಡಬಾರ್ದು ಅಂತ ನಮ್ಮ ಪುರಾಣಗಳು ಧರ್ಮಶಾಸ್ತ್ರಗಳು ಹೇಳುತ್ತೆ. ಆದರೆ ಶನಿವಾರದಂದು ಮಾತ್ರ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಹಾಗಾಗಿ ಶನಿವಾರದಂದು ಅದನ್ನು ಸ್ಪರ್ಶ ಮಾಡಿ ಪೂಜೆ ಮೊದಲಾದವುಗಳನ್ನು ಮಾಡ್ಬೋದು. ಉಳಿದ ದಿನಗಳಲ್ಲಿ ಪ್ರದಕ್ಷಿಣೆ ಎಲ್ಲವನ್ನೂ ಮಾಡಬಹುದು, ಪ್ರದಕ್ಷಿಣೆ ನಮಸ್ಕಾರ ಎಲ್ಲವನ್ನೂ ಮಾಡಬಹುದು, ಮಾಡಬೇಕು. ಆದರೆ ಶನಿವಾರದಂದು ಮಾತ್ರ ಅದನ್ನು ಮುಟ್ಟಬಹುದು ಅಂತ ಧರ್ಮಶಾಸ್ತ್ರಗಳು ಹೇಳಿದಂತಹ ಏನು ವಾಕ್ಯಗಳಿದೆ ಅದರ ಹಿನ್ನೆಲೆ ಈ ಕಥೆ ಮೂಲಕವಾಗಿ ನಾವು ತಿಳ್ಕೊಳ್ಬೋದು. ಇನ್ನೊಂದು, ಶನಿವಾರದಂದು ನಾವು ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡೋದು ನಮಗೆ ಶನಿಯ ಒಂದು ಏನು ಕಾಟಗಳಿರುತ್ತೆ, ಸಾಡೆ ಸಾತ್ ಇರಬಹುದು, ಬೇರೆ ಬೇರೆ ರೀತಿಯಾದ ಸ್ಥಾನಗಳಲ್ಲಿ ಬಂದು ಶನಿಯನ್ನು ನಮಗೆ ಕಾಟಗಳನ್ನು ಕೊಡ್ತಾನೆ ಅಥವಾ ಶನಿಗ್ರಹ ಪೀಡೆ ಏನು ಬರುತ್ತೆ ಅದರ ಬಾಧೆಯನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅಂದರೆ ಶನಿವಾರದಂದು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮಾಡಿದ್ರೆ ಅದಕ್ಕಿಂತ ಉತ್ತಮವಾದ ಪರಿಹಾರ ಇನ್ನೊಂದಿಲ್ಲ ಅಂತ ಸ್ವತಃ ಶನಿದೇವ ಹೇಳ್ಕೊಂಡಿದ್ದಾನೆ. ಇದಕ್ಕೆ ಹಿನ್ನೆಲೆಯನ್ನು ನಾವು ಪುನಃ ಪುರಾಣಗಳಲ್ಲಿ ನೋಡಿದಾಗ ಬ್ರಹ್ಮಪುರಾಣದಲ್ಲಿ ಒಂದು ಕಥೆ ಬರ್ತದೆ. ಅಗಸ್ತ್ಯ ಮಹರ್ಷಿಗಳು ಒಂದು ಸಲ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಈ ಮೇರು ಪರ್ವತದಂತೆಯೇ ಆ ವಿಂಧ್ಯ ಪರ್ವತವು ಬೆಳೆದು ಬಿಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತದೆ. ಆಗ ಆ ಪರ್ವತ ಬಹಳ ಬೆಳಿಬಾರ್ದು, ಅದರ ಒಂದು ಅಹಂಕಾರ ಖಂಡನೆ ಆಗಬೇಕು ಅಂತ ಅಲ್ಲ ದೇವತೆಗಳು ಕೇಳಿಕೊಂಡಾಗ ದಕ್ಷಿಣಕ್ಕೆ ಹೋಗಲಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ವಿಂಧ್ಯ ಪರ್ವತ ಇದೆ, ಆ ವಿಂಧ್ಯ ಪರ್ವತ ಮೇಲೆ ಹೋಗ್ತಾ ಇದೆ. ಯಾಕೆ? ಮೇರು ಪರ್ವತದ
ಮುಂತೆ ನಾನೂ ಬೆಳೆದ್ಬಿಡಬೇಕು, ನಾನು ಅಷ್ಟೇ ದೊಡ್ಡ ವ್ಯಕ್ತಿ ಆಗಬೇಕು ಅಂತ ವಿಂಧ್ಯ ಪರ್ವತ ಮೇಲೇ ಬೆಳೀತಾ ಇದೆ. ಅಗಸ್ತ್ಯರಿಗೆ ಗೊತ್ತಾಯಿತು ದೇವ ಕಾರ್ಯ ಆಗಬೇಕು, ಅದಕ್ಕೆ ಅಗಸ್ತ್ಯರು ಬಂದರು. ಅಗಸ್ತ್ಯರು ಬಂದಾಗ ವಿಂಧ್ಯ ಪರ್ವತ ಗೌರವ ಕೊಡಬೇಕಲ್ಲ, ಹಾಗಾಗಿ ಎಲ್ಲ ಗೌರವವನ್ನು ಮಾಡಿ ಬಾಗಿ ನಿಲ್ತಾನೆ. ಆಗ ಅಗಸ್ತ್ಯರು ದಾಟಿದರು, ದಾಟಿದ ಮೇಲೆ ಹೇಳಿದರು, ನಾ ಮುಂದೆ ಹೋಗಿ ಇಲ್ಲಿ ಯಜ್ಞಯಾಗಾದಿಗಳನ್ನೆಲ್ಲ ಮಾಡ್ತೇನೆ, ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರೋ ತನಕ ಹೀಗೇ ಇರಬೇಕು. ಹಾಗಾಗಿ ವಿಂಧ್ಯ ಹಾಗೆ ಬಾಗಿಯೇ ಉಳಿತು, ಋಷಿಗಳು ಬೇರೆ ಅವ್ರ ಮಾತನ್ನು ಮೀರೋಗಿಲ್ಲ. ಹಾಗೆ ಅಗಸ್ತ್ಯರು ಮುಂದೆ ಹೋದರು, ಅಲ್ಲಿ ಯಜ್ಞಯಾಗಾದಿಗಳನ್ನು ಪ್ರಾರಂಭ ಮಾಡಿದರು. ಅಲ್ಲಿ ನೋಡಿದ್ರೆ ಒಂದು ವಿಚಿತ್ರವಾದ ಸನ್ನಿವೇಶ ಇತ್ತು. ಅಲ್ಲಿ ಕೈಠವನ ಇಬ್ಬರು ಮಕ್ಕಳಿದ್ದರು, ಒಂದು ಅಶ್ವತ್ಥಾಸುರ, ಇನ್ನೊಂದು ಪಿಪ್ಪಲಾಸುರ ಅಂತ. ಅದರಲ್ಲಿ ಈ ಅಶ್ವತ್ಥಾಸುರ ಪಿಪ್ಪಲಾಸುರ ಇಬ್ಬರೂ ಬ್ರಾಹ್ಮಣರನ್ನು ಹಿಂಸಿಸುವಂಥ ಕೆಲಸ ಮಾಡ್ತಾಯಿದ್ರು, ಮತ್ತು ಈ ಯಜ್ಞಯಾಗವನ್ನು ಯಾವತ್ತೂ ನಾಶಪಡಿಸಬೇಕು ಅಂತ ಕಾಯ್ತಾ ಇದ್ದರು. ಆ ಅಶ್ವತ್ಥಾಸುರ ಅಶ್ವತ್ಥ ವೃಕ್ಷದ ಒಂದು ರೂಪವನ್ನು ತೆಗೆದುಕೊಂಡು ಆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಮಾಡಲಿಕ್ಕೆ, ಅದನ್ನು ಆಶ್ರಯ ಪಡೀಲಿಕ್ಕೆ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ತಿಂತಾ ಇದ್ದ. ಇನ್ನು ಈ ಪಿಪ್ಪಲಾಸುರ ಇವನು ಬ್ರಾಹ್ಮಣ ವೇಷವನ್ನು ಧಾರಣೆ ಮಾಡಿಕೊಂಡು ಸಾಮವೇದವನ್ನು ಪಾಠ ಮಾಡುವಂತೆ ನಟನೆ ಮಾಡ್ತಾ ಇದ್ದ. ನಟನೆ ಮಾಡಿ ಯಾರ್ಯಾರು ಅವನ ಹತ್ರ ಶಿಷ್ಯರಾಗಿ ಬರ್ತಾರೋ ಅವ್ರನ್ನೆಲ್ಲ ತಿಂತಾ ಇದ್ದ. ಹೀಗೆ ಅಲ್ಲಿ ಬ್ರಾಹ್ಮಣರಿಗೆ ತುಂಬ ಉಪಟಳ ಆಗೋಗಿತ್ತು. ಇದು ಅಗಸ್ತ್ಯ ಋಷಿಗಳಿಗೆ ಗೊತ್ತಾಯಿತು, ಇವರಿಬ್ಬರನ್ನು ಸಂಹಾರ ಮಾಡಬೇಕು, ಇವರ ಹಿಂಸೆಯನ್ನು ತಪ್ಪಿಸಬೇಕು ಅಂತ ಯೋಚನೆ ಮಾಡಿ ಅಲ್ಲೇ ತಪಸ್ಸು ಮಾಡ್ತಾ ಇರತಕ್ಕಂತಹ ಶನಿದೇವನನ್ನು ಕುರಿತು ಈ ಹಿಂಸೆಯನ್ನೆಲ್ಲ ಹೇಳ್ತಾರೆ. ಈ ರೀತಿಯಾಗಿ ಹಿಂಸೆ ಮಾಡ್ತಿದ್ದಾರೆ, ನೀನು ಆ ಒಂದು ಹಿಂಸೆಯ ಮಾಡುವಂಥ ಆ ರಾಕ್ಷಸರನ್ನು ಸಂಹಾರ ಮಾಡಬೇಕು ಅಂತ ಅಗಸ್ತ್ಯರು ಹೇಳಿದಾಗ ಶನಿದೇವರು ಹೇಳ್ತಾರೆ, ಅಲ್ಲ, ನಾನಿನ್ನೂ ತಪಸ್ಸನ್ನು ಮಾಡ್ತಾ ಇದ್ದೇನೆ, ಈ ತಪಸ್ಸು ಮುಗಿಯೋಕ್ಕಿಂತ ಮುಂಚೆ ನನಗೆ ಸಂಹಾರ ಮಾಡಲಿಕ್ಕೆ ಆಗೋದಿಲ್ಲ, ತಪಸ್ಸು ಮುಗಿದ ಮೇಲೆ ಮಾತ್ರ ನಾನು ಮಾಡಬಹುದು ಅಂತ ಹೇಳಿದಾಗ ಋಷಿಗಳು ಹೇಳ್ತಾರೆ, ನಿಂಗೆ ತಪಸ್ಸಲ್ವಾ, ಅದನ್ನು ನಾವೆಲ್ಲ ಋಷಿಗಳು ಸೇರಿ ಧಾರೆ ಎರೆದುಕೊಡ್ತೇವೆ, ಆದರೆ ಆ ಸಂಹಾರ ಮಾಡುವಂಥ ಕೆಲಸ ಮಾತ್ರ ಮಾಡಬೇಕು ಅಂತ. ಎಷ್ಟು ಉದಾತ್ತ ಚಿಂತನೆ ಋಷಿಗಳದ್ದು ಅಂತ ಯೋಚನೆ ಮಾಡಬೇಕು. ಯಾವಾಗ ಜ್ಞಾನಿಗಳಿಗೆ ಹಿಂಸೆ ಆಯಿತೋ ಆ ಋಷಿಗಳು ತಮ್ಮ ತಪಸ್ಸನ್ನು ಅವನಿಗೆ ಧಾರೆ ಎರೆದುಕೊಟ್ರು. ಹಾಗಾಗಿ ಇವತ್ತು ಕೂಡ ಅನೇಕ ಜನರು ನಮ್ಮ ಕೇವಲ ಪರಿಸರ ಸಂರಕ್ಷಣೆ ಅನ್ನೋ ನೆಪದಿಂದ ಏನು ಮಾಡ್ತಾರೆ, ಹಿಂದೂ ಧರ್ಮದ ಆಚರಣೆಗಳನ್ನು ಮಾತ್ರ ಗುರಿಯಾಗಿಟ್ಟುಕೊಂಡು ಕೆಲಸಗಳನ್ನು ಮಾಡ್ತಾರೆ. ಬರೀ ಹಿಂದೂ ಧರ್ಮಗಳ ಆಚರಣೆಯಿಂದಲೇ ಪರಿಸರ ಸಂರಕ್ಷಣೆ, ಪರಿಸರ ಮಾಲಿನ್ಯ ಆಗುತ್ತೆ ಅಂತ ಅನ್ನೋಂಥ ದೃಷ್ಟಿಯಿಂದ ಅನೇಕ ಹಿಂದೂ ಧರ್ಮಗಳ ಆಚರಣೆಗಳನ್ನು ಗುರಿ ಮಾಡಿಕೊಂಡು ಅದನ್ನು ತಡೀಲಿಕ್ಕೆ ಎಲ್ಲ ರೀತಿಯಾದ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇದು ಸರಿಯಲ್ಲ, ಅಂಥವರನ್ನು ನಾವು ಎದುರಿಸ್ಬೇಕು. ಹೇಗೆ ಎದುರಿಸ್ಬೇಕು ಅಂದರೆ, ನಮ್ಮ ಯಾವ ಸನಾತನ ಧರ್ಮ ಇದೆ ಆ ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ನಾಯಕರನ್ನು ನಾವು ಬೆಂಬಲಿಸಬೇಕು. ಯಾವುದೇ ರೀತಿಯಾದಂಥ ಮನಸ್ತಾಪಗಳನ್ನು ಬಿಟ್ಟು ಎಲ್ಲರೂ ಸೇರಿ ಅಂಥ ನಾಯಕರನ್ನು ಬೆಂಬಲಿಸಿದಾಗ ಋಷಿಗಳು ಯಾವ ರೀತಿಯಲ್ಲಿ ತಮ್ಮ ತಪಸ್ಸನ್ನು ಶನಿದೇವರಿಗೆ ಧಾರೆ ಎರೆದುಕೊಟ್ರು, ಹಾಗೆ ನಮ್ಮ ಎಲ್ಲ ಒಂದು ಸಮೂಹವಾದಂತಹ ಸಾಮೂಹಿಕವಾದಂತಹ ಒಂದು ಬೆಂಬಲವನ್ನು ನಾವು ಅಂಥ ನಾಯಕರಿಗೆ, ಯಾರು ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಾರೋ ಅಂಥ ನಾಯಕರಿಗೆ ನಾವು ಕೊಡಬೇಕು. ಆಗ ನಾವು ನಮ್ಮ ಧರ್ಮ ಸಂರಕ್ಷಣೆಯನ್ನು ಮಾಡ್ಬೋದು. ಅದನ್ನು ನಮ್ಮ ಋಷಿಗಳು ನಮಗೆ ತಿಳಿಸ್ಕೊಟ್ರು. ಹಾಗೆ ಆ ಶನಿದೇವರಿಗೆ ತಮ್ಮ ತಪಸ್ಸನ್ನು ಧಾರೆ ಎರೆದುಕೊಟ್ಟಾಗ ಆ ಶನಿದೇವರು ಬರ್ತಾರೆ, ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಸಾಮಾನ್ಯ ಬ್ರಾಹ್ಮಣ ಅಂದ್ಕೊಂಡು ಅಶ್ವತ್ಥ ಅದನ್ನು ಆ ಶನಿದೇವನನ್ನು ನುಂಗಿಬಿಡ್ತಾನೆ. ಹೊಟ್ಟೆ ಒಳಗೆ ಹೋದ್ಮೇಲೆ ಅಲ್ಲಿ ತಮ್ಮ ಕ್ರೂರವಾದಂತಹ ಕಣ್ಣನ್ನು ತೆರೆದಾಗ ಆ ದೃಷ್ಟಿಗೆ ಅವನೇನಿಡ್ತಾನೆ ಅಶ್ವತ್ಥಾಸುರ, ಅವನ ಕರುಳು ಬಳ್ಳಿಗಳೆಲ್ಲ ಸುಟ್ಟು ಭಸ್ಮವಾಗಿ ಕೆಳಗೆ ಬೀಳ್ತಾನೆ. ಆಮೇಲೆ ಮುಂದೆ ಅವನ ಸಂಹಾರ ಆಯಿತು. ಇನ್ನು ಪಿಪ್ಪಲಾಸುರನ ಹತ್ರ ವೇದಾಧ್ಯಯನ ಮಾಡುವಂತೆ ವಿನೀತರಾಗಿ ಹೋಗ್ತಾರೆ. ಹೋಗಿ ಅಲ್ಲಿ ಹೋದಾಗ ಮತ್ತೆ ಶಿಷ್ಯ ಬಂದ ಅಂದ್ಕೊಂಡು ಮತ್ತೆ ನುಂಗ್ತಾರೆ. ನುಂಗಿದಾಗ ಅವರನ್ನು ಕೂಡ, ಆ ಪಿಪ್ಪಲಾಸುರನನ್ನು ಕೂಡ ಶನಿದೇವರು ತಮ್ಮ ಕಣ್ಣುಗಳಿಂದ ಭಸ್ಮ ಮಾಡಿ ಕೆಳಗಡೆ ಬೀಳಿಸ್ತಾರೆ. ಅದಾದಮೇಲೆ ಋಷಿಗಳ ಹತ್ರ ಬಂದು ಇನ್ನೇನಾದರೂ ಕೆಲಸ ಬಾಕಿ ಇದೆಯಾ ಅಂತ ಕೇಳ್ತಾರೆ. ಋಷಿಗಳು ಬಹಳ ಸಂತೋಷ ಆಗಿ ವರವನ್ನು ಕೊಡ್ತಾರೆ, ಅನೇಕ ರೀತಿಯಾದ ವರಗಳನ್ನು ಶನಿದೇವರಿಗೆ ಕೊಡ್ತಾರೆ. ಆಗ ಶನಿದೇವರು ಹೇಳ್ತಾರೆ, ಇನ್ನು ಮುಂದೆ ಯಾರು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಬರ್ತಾರೋ, ಯಾವತ್ತು ನನ್ನ ವಾಸರದಲ್ಲಿ, ನನ್ನ ವಾರವಾದ ಶನಿವಾರದಲ್ಲಿ ಯಾರು ಬೆಳಿಗ್ಗೆ ಎದ್ದುಕೊಂಡು ಪ್ರದಕ್ಷಿಣೆಯನ್ನು ಯಾರು ಮಾಡಿಕೊಂಡು ಅಶ್ವತ್ಥ ಸೇವೆಯನ್ನು ಯಾರು ಮಾಡ್ತಾರೋ, ಅಶ್ವತ್ಥದಲ್ಲಿರ್ತಕ್ಕಂಥ ನಾರಾಯಣನನ್ನು ಯಾರು ಸೇವೆ ಮಾಡ್ತಾರೋ ಅವರಿಗೆ ನನ್ನ ಗ್ರಹದಿಂದಾಗಿ ಉಂಟಾಗುವಂತಹ ಯಾವುದೇ ಪೀಡೆಗಳು ಅವರಿಗೆ ಬರುವುದಿಲ್ಲ. ಸಾಮಾನ್ಯವಾಗಿ ಎಲ್ಲ ಗ್ರಹಗಳು ಕೇವಲ ನಮಗೆ ಪುಣ್ಯ ಪಾಪವನ್ನು ಸೂಚನೆ ಮಾಡುತ್ತಷ್ಟೆ. ಪುಣ್ಯ ನಾವು ಮಾಡಿದರೆ ಆ ಪುಣ್ಯ ಕರ್ಮಾನುಸಾರವಾಗಿ ಆ ಸ್ಥಾನದಲ್ಲಿ ಬಂದು ನಿಂತುಕೊಂಡು
ನಮಗೆ ಆ ಪುಣ್ಯವನ್ನು ಸೂಚನೆ ಮಾಡುತ್ತೆ. ಕೆಟ್ಟ ಕರ್ಮ ಮಾಡಿದರೆ ಆ ಕರ್ಮಕ್ಕೆ ಅನುಸಾರವಾಗಿ ಆ ಸ್ಥಾನದಲ್ಲಿ ಬಂದು ನಿಂತುಕೊಂಡು ಆ ಗ್ರಹವು ಸೂಚನೆ ಮಾಡುತ್ತೆ. ಹಾಗೆ ಗ್ರಹಗಳು ಸಾಮಾನ್ಯವಾಗಿ ಸೂಚನೆಯನ್ನು ಮಾತ್ರ ಮಾಡ್ತಕ್ಕಂಥವುಗಳು. ಆದರೆ ಶನಿದೇವರದ್ದು ಸ್ವಲ್ಪ ವೈಶಿಷ್ಟ್ಯ ಏನಂದರೆ ಸೂಚನೆಯನ್ನು ಮಾಡ್ತಾನೆ ಮತ್ತು ಪೀಡೆಯನ್ನು ಮಾಡ್ತಾರೆ. ಹಾಗಾಗಿ ಆ ಪೀಡೆಯನ್ನು ನಾವು ಹೋಗಲಿಸ್ಕೋಬೇಕು ಅಂತಂದರೆ ಆ ಅವರೇ ಹೇಳಿದಾಗೆ, ಶನಿದೇವರೇ ಹೇಳಿದಾಗೆ ಆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿದಾಗ ನಮಗೆ ಆ ಶನಿದೇವರಿಂದಾಗಿ, ಶನಿಗ್ರಹದಿಂದಾಗಿ ಉಂಟಾಗುವಂಥ ಪೀಡೆಯನ್ನು ಅವರೇ ನಿವಾರಣೆ ಮಾಡ್ತಾರೆ ಅಂತ ಹೇಳಿರೋದರಿಂದ ಎಲ್ಲರೂ ಯಾರ್ಯಾರಿಗೆ ಏಳುವರೆ ಶನಿ ಇರ್ಬೋದು, ಬೇರೆ ಬೇರೆ ಆದಂಥ ಜ್ಯೋತಿಷ್ಯರು ಯಾವಾಗಾದರೂ ಶನಿಯ ಪೀಡೆ ನಿಮಗಿದೆ, ಶನಿಗ್ರಹದ ಪೀಡೆ ನಿಮಗಿದೆ ಅಂತ ಹೇಳಿದಾಗ ಬೇರೆ ರೀತಿಯಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಳೋ ಜೊತೆಗೆ ವಿಶೇಷವಾಗಿ ಆ ಶನಿದೇವರೇ ಹೇಳಿದ ಹಾಗೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ವಿಶೇಷವಾಗಿ ಆ ಅಶ್ವತ್ಥ ವೃಕ್ಷದಲ್ಲಿರುವಂತಹ ಆ ನಾರಾಯಣನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ಈ ರೀತಿಯಾಗಿ ಅಶ್ವತ್ಥ ವೃಕ್ಷ ಯಾಕೆ ನಾವು ಪ್ರದಕ್ಷಿಣೆ ಮಾಡಬೇಕು ಅಂತಂದರೆ, ಒಂದು ಆ ಶನಿದೇವರು ಹೇಳಿದಾಗೆ ಅವರ ಗ್ರಹಪೀಡೆಯನ್ನು ನಾವು ಪರಿಹಾರ ಮಾಡಿಕೊಳ್ಬೋದು. ಮುಖ್ಯವಾಗಿ ಅದರಲ್ಲಿ ನಾರಾಯಣನ ಸನ್ನಿಧಾನ ನಿತ್ಯವಾಗಿರ್ತದೆ. ಅದಕ್ಕೋಸ್ಕರವಾಗಿ ಆ ಪ್ರದಕ್ಷಿಣೆ ಮಾಡಿದಾಗ ಸಪ್ತ ಪ್ರದಕ್ಷಿಣೆಯೇನೇವ, ಏಳು ಪ್ರದಕ್ಷಿಣೆ ಮಾಡಿದರೇ ಗವಾಮಯುತಜಂ ಫಲಂ ಅಂದರೆ ಅಯುತ ಸಂಖ್ಯೆಯಲ್ಲಿ 1,000,000 ಸಂಖ್ಯೆಯಲ್ಲಿ ನಾವು ಗೋದಾನವನ್ನು ಮಾಡಿದರೆ ಯಾವ ಫಲ ಬರಬೇಕೋ ಆ ಫಲವನ್ನು ಕೇವಲ 7 ಬಾರಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿದಾಗ ಪರಮಾತ್ಮ ಕೊಡ್ತಾನಂತೆ. ಹಾಗಾಗಿ ಯೋಚನೆ ಮಾಡಿ ಎಷ್ಟು ಪರಿಣಾಮಕಾರಿ ಅಶ್ವತ್ಥ ವೃಕ್ಷದ ಉಪಾಸನೆ, ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ, ಅದರ ನಮಸ್ಕಾರ. ಮತ್ತು ಬಹಳ ಕಷ್ಟ ಸಾಧ್ಯವಾದದ್ದೇನಲ್ಲ, ಎಲ್ಲಿ ಅಶ್ವತ್ಥ ವೃಕ್ಷ ಇರುತ್ತೋ ಅಲ್ಲಿ ಬೆಳಿಗ್ಗೆ ಎದ್ದು ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಸಂಧ್ಯಾಕಾಲದಲ್ಲಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮತ್ತು ನಮಸ್ಕಾರಾದಿಗಳನ್ನು ಮಾಡಬಾರ್ದು. ಸಂಧ್ಯಾಕಾಲಕ್ಕಿಂತ ಬೇರೆ ಕಾಲದಲ್ಲಿ ನಾವು ಪ್ರದಕ್ಷಿಣಾದಿಗಳನ್ನು ಅಶ್ವತ್ಥ ವೃಕ್ಷಕ್ಕೆ ಮಾಡಿ ಅನುಗ್ರಹ ಸಂಪಾದನೆಯನ್ನು ಮಾಡಿಕೊಳ್ಬೇಕು. ಆ ಸ್ವಪ್ನ ದುಸ್ವಪ್ನ ದರ್ಶನ ಆಗ್ತಾ ಇರುತ್ತೆ ಕೆಲವೊಬ್ಬರು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬಹಳ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ. ಅವಾಗೇನು ಮಾಡಬೇಕು ಅಂದರೆ ಆ ಮಗುವನ್ನು ಕರ್ಕೊಂಡು, ದೊಡ್ಡವ್ರಿಗೂ ಕೆಲವೊಂದ್ಸಲಿ ಬೀಳುತ್ತೆ ಅವರು ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿದಾಗ. ಶತ್ರುಗಳ ಕಾಟ ಕೆಲವೊಂದ್ಸಲಿ ಆಗ್ತಾ ಇರುತ್ತೆ, ನಾವೇನು ಮಾಡದೇ ಇದ್ದರೂ ನಮಗೆ ತುಂಬ ಜನ ಪೀಡೆ ಕೊಡ್ತಿರ್ತಾರೆ, ಅಂಥ ಸಂದರ್ಭದಲ್ಲಿ ಅಶ್ವತ್ಥದ ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ಮಂತ್ರವನ್ನು ಹೇಳಿಕೊಂಡು ನಾವು ಅಶ್ವತ್ಥಕ್ಕೆ ಪ್ರದಕ್ಷಿಣೆ ಮಾಡ್ತಾ ನಮಸ್ಕಾರವನ್ನು ಮಾಡಬೇಕು. ಚಕ್ಷುಸ್ಪಂದಂ ಭುಜಸ್ಪಂದಂ ತಥಾ ದುಸ್ವಪ್ನ ದರ್ಶನಂ ಶತ್ರೂಣಾಂ ಚ ಸಮುತ್ಥಾನಂ ಅಶ್ವತ್ಥ ಶಮಯಾಸ್ತು ಮೇ ಅಶ್ವತ್ಥರೂಪಿ ಭಗವಾನ್ ಪ್ರಿಯತಾಂ ಮೇ ಜನಾರ್ದನ ತ್ವಾಂ ದೃಷ್ಟ್ವಾ ನಶ್ಯತೆ ಪಾಪಂ ದೃಷ್ಟ್ವಾ ಲಕ್ಷ್ಮೀ ಪ್ರವರ್ತತೆ ಪ್ರದಕ್ಷಿಣೆ ಭವೇದಾಯುಃ ಸದಾಶ್ವತ್ಥ ನಮೋಸ್ತುತೆ ಅಂತ ಹೇಳೋ ಮೂಲಕ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಹಾಗೆ ಮಾಡಿದಾಗ ಆ ಪರಮಾತ್ಮ ಅಶ್ವತ್ಥರೂಪಿ ಆಗಿರ್ತಕ್ಕಂಥ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ ಅಂತ ಈ ರೀತಿಯಾಗಿ ಆ ಅಶ್ವತ್ಥದ ಆರಾಧನೆ ಸಕಲ ಅಭೀಷ್ಟವನ್ನು ಕೊಡ್ತಕ್ಕಂಥದ್ದು. ಆ ವೃಕ್ಷದಲ್ಲಿರ್ತಕ್ಕಂಥ ಸನ್ನಿಹಿತನಾಗಿರ್ತಕ್ಕಂಥ ಪರಮಾತ್ಮ ತಾನೇ ಹೇಳಿಕೊಂಡ ಹಾಗೆ ಅಶ್ವತ್ಥಶ್ಚಾಸ್ಮಿ ವೃಕ್ಷಾಣ ವೃಕ್ಷಗಳಲ್ಲಿ ನಾನು ಅಶ್ವತ್ಥದಲ್ಲಿದ್ದೇನೆ ಅಂತ ನೇರವಾಗಿ ಪರಮಾತ್ಮ ಹೇಳಿಕೊಂಡಿದ್ದಾನೆ. ಅಂತಹ ಆ ಪರಮಾತ್ಮ ಅಶ್ವತ್ಥ ವೃಕ್ಷದಲ್ಲಿದ್ದು ಸೇವೆ ಮಾಡುವಂತಹ ಎಲ್ಲ ಭಕ್ತಜನರಿಗೂ ಸಕಲ ಕಲ್ಯಾಣಗಳನ್ನು ಉಂಟು ಮಾಡಲಿ ಅಂತ ಈ ಮೂಲಕ ನಾವೆಲ್ಲ ಪ್ರಾರ್ಥನೆ ಮಾಡೋಣ.